ಗಣೇಶ ಚತುರ್ಥಿ ಹಬ್ಬಕ್ಕೋಸ್ಕರ ಗಣೇಶ ಕೈಲಾಸದಲ್ಲಿ ತಯಾರಾಗ್ತಾ ಇದ್ದ. ಅವನು ಭೂಲೋಕಕ್ಕೆ ಹೋಗೋದಕ್ಕೆ ತುಂಬಾನೇ ಸಂತೋಷವಾಗಿದ್ದ. ನಾಳೆ ವಿನಾಯಕ ಚತುರ್ಥಿ. ಭೂಲೋಕದ ಜನರು ನನಗೋಸ್ಕರ ಭಕ್ತಿಯಿಂದ ಕಾಯ್ತಾ ಇರ್ತಾರೆ. ನನ್ನ ಹುಟ್ಟುಹಬ್ಬ ಆಚರಿಸಲಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿರ್ತಾರೆ. ಹಾಗೆ ಗಣೇಶ ಕನ್ನಡಿ ಮುಂದೆ ನಿಂತ್ಕೊಂಡು ತಯಾರಾಗ್ತಾ ಇದ್ದ. ಆ ಸಮಯದಲ್ಲಿ ಅವನ ತಮ್ಮನಾದ ಕಾರ್ತಿಕೇಯ ಬಂದ. ಅಣ್ಣ, ಏನು ಮಾಡ್ತಾ ಇದ್ದೀರಾ? ಇವತ್ತು ನೋಡಲಿಕ್ಕೆ ನೀವು ತುಂಬಾ ಸುಂದರವಾಗಿ ಕಾಣ್ತಾ ಇದ್ದೀರಾ. ನಾನು ಭೂಲೋಕಕ್ಕೆ ಹೋಗ್ತಾ ಇದ್ದೀನಿ. ಯಾಕಣ್ಣ, ಯಾರಾದರೆ ಭಕ್ತರು ಕಷ್ಟದಲ್ಲಿದ್ದಾರಾ? ಹಾಗೆ ಕಷ್ಟದಲ್ಲಿದ್ದರೆ ನೀವು ಇಷ್ಟೊಂದು ನಿಧಾನವಾಗಿ ಹೋಗೋದಿಲ್ಲಲ್ಲ. ಹಾಂ, ನನಗೆ ಅರ್ಥ ಆಯಿತು. ನಾಳೆ ನಿಮ್ಮದು ಹುಟ್ಟಿದಬ್ಬ ಅಲ್ವಾ, ಅದನ್ನು ಆಚರಿಸಲಿಕ್ಕೆ ತಾನೇ ಹೋಗ್ತಾ ಇದ್ದೀರಾ? ಹೌದು ಸುಬ್ರಹ್ಮಣ್ಯ, ನಾನಿವಾಗಲೇ ತಂದೆ ತಾಯಿ ಆಶೀರ್ವಾದ ತಗೊಂಡು ತಕ್ಷಣ ಭೂಲೋಕಕ್ಕೆ ಹೋಗಿ ಬರ್ತೀನಿ. ಹಾಗೆ ಗಣೇಶ ತಂದೆ ತಾಯಿಯಾದ ಶಿವ ಹಾಗೂ ಪಾರ್ವತಿಯನ್ನು ನೋಡಕೋದ. ಅಪ್ಪ ವಿನಾಯಕ, ಏನಿವತ್ತು ತುಂಬಾ ಸಂತೋಷವಾಗಿದ್ಯಾ? ಅದು ಮಾತ್ರ ಅಲ್ಲ, ತುಂಬಾ ಸುಂದರವಾಗಿ ಸಿದ್ಧತೆಯನ್ನು ಮಾಡಿಕೊಂಡಿದ್ಯಾ, ಏನ್ ವಿಷಯ? ಹೌದು, ನಮ್ಮ ಮಗ ಅಂದ್ರೆ ಹಾಗೆ ತಾನೇ ಇರ್ತಾನೆ. ಸರಿ ವಿನಾಯಕ, ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀಯಾ? ಅಮ್ಮ, ನಾಳೆ ನಂದು ಹುಟ್ಟಿದಬ್ಬ ಅಲ್ವಾ ಅಮ್ಮ, ಭೂಲೋಕದಲ್ಲಿ ಜನರು ನನಗೋಸ್ಕರ ಕಾಯ್ತಾ ಇದ್ದಾರೆ. ಅದಕ್ಕೇನೆ ನಾನು ಭೂಲೋಕಕ್ಕೆ ಹೋಗಿ ಬರ್ತೇನೆ. ಹಾಗಂತ ಗಣೇಶ ಹೇಳಿದನ್ನು ಕೇಳಿ ಪಾರ್ವತಿ ದೇವಿ ತುಂಬಾನೇ ಚಿಂತಿತರಾದ್ರು. ಅವರು ಗಣೇಶನನ್ನು ನೋಡಿ ಈ ರೀತಿ ಕೇಳಿದ್ರು. ಮಕ್ಕಳ ಹುಟ್ಟುಹಬ್ಬ ಯಾವಾಗ್ಲೂ ತಂದೆ ತಾಯಿ ಮುಂದೆನೆ ನಡಿಬೇಕು. ಆದ್ರೆ ವಿನಾಯಕ ಯಾವಾಗ್ಲೂ ಹುಟ್ಟಿದಬ್ಬದ ದಿನ ನನ್ನಿಂದ ದೂರನೇ ಹೋಗ್ತಾರೆ. ನನ್ನ ಮಗನ ಹುಟ್ಟಿದಬ್ಬ ನನ್ನಿಂದ ನೋಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ನನಗೆ ತುಂಬಾ ಬೇಸರ ಆಗ್ತಿದೆ ರೀ. ಪಾರ್ವತಿ, ಮೊದಲು ದೇವರು ವಿನಾಯಕ, ಕೇಳಿದನ್ನು ಕೊಡುವ ಶಿವಶಕ್ತಿಯ ಮಗ. ಭೂಲೋಕದ ಜನರು ವಿನಾಯಕನಿಗೆ ಪೂಜೆ ಮಾಡಿದ್ರೇನೆ ಅವರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಅದರಿಂದ ವಿನಾಯಕ ಹೋಗಲೇಬೇಕು. ಹೌದು ತಾಯಿ, ನೀವು ಚಿಂತೆ ಮಾಡಬೇಡಿ, ನಾನು ಇವಾಗಲೇ ಹೋಗಿ ಬೇಗ ಬರ್ತೀನಿ. ಹಾಗೆ ಗಣೇಶ ಕೈಲಾಸದಿಂದ ಸಂತೋಷವಾಗಿ ಭೂಲೋಕಕ್ಕೆ ಹೊರಟ. ಆಹಾ, ಭೂಲೋಕದಲ್ಲಿ ಜನರು ನನಗೋಸ್ಕರ ಕಾಯ್ತಾ ಇದ್ದಾರೆ. ಅವರವರ ಮನೆಯಲ್ಲಿ ನನ್ನ ಎಷ್ಟೊಂದು ಸುಂದರವಾಗಿ ಅಲಂಕರಿಸಿದ್ದಾರೆ. ಎಷ್ಟು ಮಂಟಪದಲ್ಲಿ ನನ್ನ ವಿಗ್ರಹಗಳಿದೆ, ಇದನ್ನು ನೋಡುವಾಗ ನನಗೆ ಎಷ್ಟು ಸಂತೋಷವಾಗ್ತಾ ಇದೆ. ಹಾಗೆ ಗಣೇಶ ಅಲ್ಲಿದ್ದ ಪ್ರತಿ ಮಂಟಪದಲ್ಲಿ ಇರುವ ವಿನಾಯಕನ ವಿಗ್ರಹದೊಳಗಡೆ ಸೇರಿ ಆ ಪೂಜೆಗಳನ್ನ ತಗೊಂಡ. ಹಾಗೆ ಸ್ವಲ್ಪ ಸಮಯದ ನಂತರ, ನನಗೆ ತುಂಬಾ ಹಸಿವಾಗ್ತಾ ಇದೆ, ನೋಡೋಣ ಏನೇನು ಪ್ರಸಾದ ಮಾಡಿದ್ದಾರೆ ಅಂತ. ಆಹಾ, ಎಷ್ಟೊಂದು ತಿಂಡಿಗಳನ್ನ ಮಾಡಿದ್ದಾರೆ. ಲಡ್ಡು, ಕಾಯಿ ಕಡುಬು, ಚಿತ್ರಾನ್ನ, ತುಂಬಾ ಚೆನ್ನಾಗಿದೆ. ಹಾಗಂತ ಅಲ್ಲಿದ್ದ ಹಲವು ತರದ ಪ್ರಸಾದಗಳನ್ನ ತುಂಬಾ ಸಂತೋಷವಾಗಿ ತಿಂದ. ಇನ್ನು ನಾನು ಭೂಲೋಕದಲ್ಲಿ 9 ದಿನಗಳು ಇರಬೇಕು. ಒಂದೊಂದು ದಿನನೂ ಒಂದೊಂದು ಸ್ಥಳಕ್ಕೆ ಹೋಗಿ ಅವರು ಮಾಡುವ ಪೂಜೆಯನ್ನು ಸ್ವೀಕರಿಸಿ ಅವರ ಕೋರಿಕೆಯನ್ನು ಖಂಡಿತವಾಗಿ ಈಡೇರಿಸಬೇಕು. ಹಾಗೆ ಗಣೇಶ ಭೂಲೋಕದಲ್ಲಿ ತುಂಬಾನೇ ಸಂತೋಷವಾಗಿದ್ದ. ಆದ್ರೆ ಇನ್ನೊಂದ್ ಕಡೆ ಕೈಲಾಸದಲ್ಲಿ ಪಾಪ ಪಾರ್ವತಿದೇವಿ ಮಾತ್ರ ಚಿಂತಿತರಾಗಿದ್ರು. 3 ದಿನ ಆಯ್ತು ವಿನಾಯಕ ಭೂಲೋಕಕ್ಕೆ ಹೋಗಿ, ಇನ್ನು 6 ದಿನಗಳ ಕಾಲ ಈ ಕೈಲಾಸ ಶಬ್ದವಿಲ್ಲದೆ ಇರುತ್ತಾ? ನನ್ನ ಮಗ ಯಾವಾಗ ಬರ್ತಾನೆ ಅಂತ ಗೊತ್ತಿಲ್ಲ. ಹಾಗೆ ಪಾರ್ವತಿ ದೇವಿ ಕೈಲಾಸದಲ್ಲಿ ಗಣೇಶ ಯಾವಾಗ ಬರ್ತಾನೆ ಅಂತ ಕಾಯ್ತಾ ಇದ್ರು. ಹಾಗೆ 9 ದಿನಗಳು ಮುಗಿತು. ಆ ದಿನ ಗಣೇಶ ಕೈಲಾಸಕ್ಕೆ ಬರ್ತಾನೆ ಅನ್ನೋದಕ್ಕೋಸ್ಕರ ಪಾರ್ವತಿದೇವಿ ಹಲವು ತರದ ತಿಂಡಿಗಳನ್ನ ಮಾಡಿದ್ರು. ಪಾರ್ವತಿ, ಏನಿದು ಇಷ್ಟೊಂದು ತಿಂಡಿ ತಿನಿಸುಗಳನ್ನು ಮಾಡ್ತಾ ಇದೀಯಾ ನನಗೋಸ್ಕರನಾ? ಸ್ವಾಮಿ, ಇದು ನಿಮಗೋಸ್ಕರ ಅಲ್ಲ, ಇದನ್ನು ನಾನು ಮಾಡಿರುವುದು ನನ್ನ ಮಗನಿಗೋಸ್ಕರ. ನಿನ್ನೆಗೆ 9 ದಿನ ಕಳೆಯಿತು ಅಲ್ವಾ, ಇವತ್ತು ನನ್ನ ಮಗ ನನ್ನ ನೋಡ್ಲಿಕ್ಕೆ ಬರ್ತಾನೆ. ಪಾಪ
ಅವನು ತುಂಬಾ ದೂರ ಪ್ರಯಾಣ ಮಾಡಿ ಬರ್ತಾನೆಲ್ಲ, ಹಾಗೆ ಬರುವಾಗ ತುಂಬಾ ಹಸಿವಿನಿಂದ ಬರ್ತಾನೆ, ಅದಕ್ಕೆ ಅವನಿಗೆ ಕೊಡಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಹಾಗೆ ಪಾರ್ವತಿ ದೇವಿ ತರತರದ ತಿಂಡಿಗಳನ್ನ ಮಾಡಿ ಗಣೇಶನಿಗೋಸ್ಕರ ಕಾಯ್ತಾ ನಿಂತ್ಕೊಂಡಿದ್ರು. ಆದ್ರೆ ಎಷ್ಟೇ ಹೊತ್ತಾದ್ರೂ ಸರಿ, ಗಣೇಶ ಮಾತ್ರ ಕೈಲಾಸಕ್ಕೆ ಬರಲೇ ಇಲ್ಲ. ಪಾಪ ಚಿಂತಿತರಾದ ಪಾರ್ವತಿ ದೇವಿ ಶಿವಯ್ಯನ ಹತ್ತಿರ ಈ ರೀತಿ ಕೇಳಿದ್ರು. ಸ್ವಾಮಿ, ಇಷ್ಟು ಹೊತ್ತಾದ್ರೂ ವಿನಾಯಕ ಕೈಲಾಸಕ್ಕೆ ಬಂದಿಲ್ಲ, ಅವರಿಗೆ ಏನಾದರೂ ತೊಂದರೆ ಆಗಿರ್ಬೋದಾ? ಇಲ್ಲ, ಅಸುರರ ಕೈಯಲ್ಲಿ ನನ್ನ ಮಗ ಸಿಕ್ಕಾಕೊಂಡಿರ್ತಾನ, ಅವನಿಗೆ ಏನಾಗಿರ್ಬೋದು ಹೇಳಿ. ಪಾರ್ವತಿ, ನೀನು ಏನಕ್ಕೂ ಚಿಂತೆ ಮಾಡಬೇಡ. ನಿನ್ನ ತಾಯಿ ಮನಸ್ಸು ನಿನಗೆ ಕಷ್ಟವನ್ನು ಕೊಡ್ತಾ ಇದೆ, ನನಗೆ ಅರ್ಥವಾಗುತ್ತೆ. ಆದರೆ ವಿನಾಯಕ ನಮ್ಮ ಪುತ್ರ, ಅವನಿಗೆ ಏನೂ ಆಗಿರುವುದಿಲ್ಲ. ಆದರೂ ನಿನ್ನ ತೃಪ್ತಿಗೋಸ್ಕರ ಭೂಲೋಕಕ್ಕೆ ಹೋಗಿ ಬರುವ. ಹಾಗಂತ ಹೇಳಿ ಶಿವ ಹಾಗೂ ಪಾರ್ವತಿ ಇಬ್ರು ಕೈಲಾಸಕ್ಕೆ ಗಣೇಶನನ್ನು ಹುಡ್ಕೊಂಡು ಬಂದ್ರು. ಆವಾಗ ಒಂದು ಮಂಟಪದಲ್ಲಿದ್ದ ವಿಗ್ರಹದ ಹತ್ತಿರ ಗಣೇಶ ಕೂತ್ಕೊಂಡಿದ್ರೆ ಮಾಡ್ತಿದ್ದ. ಅಪ್ಪ ವಿನಾಯಕ, ನೀನೇನು ಇಲ್ಲಿ ಮಾಡ್ತಾ ಇದ್ದೀಯ? ಯಾಕೆ ಕೈಲಾಸಕ್ಕೆ ಬರಲೇ ಇಲ್ಲ? ಅಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನನಗೆ ಕೈಲಾಸಕ್ಕೆ ಬರಲು ಇವಾಗ ಇಷ್ಟವಿಲ್ಲ. ನಾನಿಲ್ಲೇ ಸ್ವಲ್ಪ ದಿನ ಭೂಲೋಕದ ಜನರ ಜೊತೆ ಇರಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಈ 9 ದಿನ ನನ್ನ ಅವರು ತುಂಬಾ ಪ್ರೀತಿಯಿಂದ ನೋಡಿಕೊಂಡ್ರು. ಆದ್ರೆ ಇಲ್ಲಿ ನಿನ್ನ ವಿಗ್ರಹವನ್ನು ನೀರಲ್ಲಿ ಕೂಡ ಬಿಟ್ಟಾಯ್ತು ಅಲ್ವಾ? ಇನ್ನು ಯಾಕೆ ಇಲ್ಲೇ ಇದ್ದೀಯಾ? ಬರ್ಬೋದಲ್ವಾ? ನನಗೆ ಇಲ್ಲೇ ತುಂಬಾ ಸಂತೋಷವಾಗ್ತಾ ಇದೆ. ದಯವಿಟ್ಟು ನನ್ನ ಇಲ್ಲೇ ಇರಲು ಬಿಡಿ. ಹಾಗೆ ಗಣೇಶ ಹಠ ಹಿಡಿದ್ರಿಂದ ಪಾರ್ವತಿ ದೇವಿ ತುಂಬಾನೇ ಚಿಂತೆ ಮಾಡಿಕೊಂಡು ಅಲ್ಲಿಂದ ಕೈಲಾಸಕ್ಕೆ ಹೋದ್ರು. ಅವರ ಹಿಂದ್ಗಡೆನೆ ಶಿವಯ್ಯ ಕೂಡ ಬಂದ್ರು. ಶಿವಯ್ಯನ ಹತ್ರ ಪಾರ್ವತಿ ದೇವಿ, ಸ್ವಾಮಿ ಏನಾಯ್ತು? ಯಾಕೆ ನನ್ನ ಮಗ ವಿನಾಯಕ ನನ್ನ ಹತ್ರ ಬರ್ಲಿಕ್ಕೆ ಹಿಂಜರಿತಿದ್ದಾನೆ? ನಾನು ಯಾವಾಗ ಕರೆದ್ರು ನನ್ನ ಹತ್ರ ಬರೋದಿಲ್ಲ ಅಂತ ಹೇಳ್ತಾನೆ, ಅದರಿಂದ ನಂಗೆ ತುಂಬಾ ಬೇಜಾರಾಗ್ತಿದೆ. ಅಮ್ಮ, ಬೇಸರ ಮಾಡಬೇಡಿ, ನೀವು ಊಟ ಮಾಡಿ. 9 ದಿನದಿಂದ ನೀವು ಏನೂ ಊಟ ಮಾಡಲಿಲ್ಲ. ಇಲ್ಲ, ನನಗೆ ಊಟ ಮಾಡಬೇಕು ಅನಿಸ್ತಾ ಇಲ್ಲ. ನನ್ನ ಮಗ ನನ್ನ ಜೊತೆ ಬರೋ ತನಕ ಎಷ್ಟು ದಿನ ಆದರೂ ನಾನು ಊಟ ಮಾಡಲ್ಲ. ಹಾಗೆ ಪಾರ್ವತಿ ದೇವಿ ತುಂಬಾ ಚಿಂತೆಯಿಂದ ಧ್ಯಾನ ಮಾಡಕ್ಕೆ ಶುರು ಮಾಡಿದ್ರು. ಆದ್ರೆ ಈ ಕಡೆ ಗಣೇಶ ಮಾತ್ರ ಭೂಲೋಕದಲ್ಲಿ ಇದ್ದು ಭೂಲೋಕ ವಾಸಿಗಳೊಂದಿಗೆ ತುಂಬಾ ಸಂತೋಷವಾಗಿ ಬಾಳ್ತಾ ಇದ್ದ. ಆಹಾ, ಭೂಲೋಕದ ಜನರು ಎಷ್ಟು ಅದೃಷ್ಟವಂತರು, ಎಷ್ಟು ಸುಂದರವಾದ ಲೋಕದಲ್ಲಿದ್ದಾರೆ. ಹಾಗಂತ ಹೇಳ್ತಾ ಇದ್ದಾಗ ಒಂದು ಮರದ ಕೆಳಗಡೆ ಒಬ್ಬ ಬಾಲಕ ನಿಂತ್ಕೊಂಡು ತುಂಬಾ ಬೇಜಾರಿಂದ ಅವನು ಅಳ್ತಾ ಇರೋದನ್ನ ನೋಡಿದ್ರು. ಏ ಬಾಲಕ, ಏನಾಯ್ತು, ಯಾಕೆ ಅಳ್ತಾ ಇದ್ಯಾ? ಅರೆ ಗಣಪತಿಯಪ್ಪ, ನೀವಾ? ಹೌದು, ನಾನೇ. ಮೊದಲು ನಿನ್ನ ಕಷ್ಟವನ್ನು ಹೇಳು. ನಾನು ಎಷ್ಟೋ ದೂರದಿಂದ ಈ ಊರಲ್ಲಿ ನಡೆಯುವಂತಹ ಜಾತ್ರೆಗೆ ಬಂದೆ. ಈ ಊರಲ್ಲಿ ನಡೆಯುವಂತಹ ಜಾತ್ರೆನ ನೋಡಕ್ಕೆ ನಾನು ತುಂಬಾ ಖುಷಿ ಖುಷಿಯಿಂದ ಬಂದೆ. ಆ ಗುಂಪಲ್ಲಿ ನಾನು ನಮ್ಮ ತಂದೆ ತಾಯಿನ ಬಿಟ್ಬಿಟ್ಟು ಎಲ್ಲರ ಮಧ್ಯದಲ್ಲಿ ಸಿಕ್ಕಾಕೊಂಡು ದೂರ ಹೋಗ್ಬಿಟ್ಟೆ. ನಾನು ಅವ್ರನ್ನ ಎಷ್ಟೋ ಹುಡ್ಕಾಡ್ದೆ, ಆದ್ರೆ ಅವ್ರು ನಂಗೆ ಸಿಕ್ಕಿಲ್ಲ. ನಮ್ಮ ತಂದೆ ತಾಯಿ ಇಲ್ದಿದ್ರೆ ನಾನು ನಿಜವಾಗ್ಲೂ ಬದುಕೋದೇ ಇಲ್ಲ. ಬಾಲಕ, ನಿನ್ನ ತಂದೆ ತಾಯಿ ಎಲ್ಲಿ ಹೋಗಿರುವುದಿಲ್ಲ, ಇಲ್ಲೇ ನಿನ್ನನ್ನು ಹುಡುಕುತ್ತಾ ಇರ್ತಾರೆ. ನಾನಿದ್ದೀನಲ್ಲ, ನಿನ್ನ ತಂದೆ ತಾಯಿಯ ಬಳಿ ನಾನು ಕರೆದುಕೊಂಡು ಹೋಗ್ತೇನೆ. ಹಾಗೆ ಗಣೇಶ ಆ ಬಾಲಕನನ್ನು ಕರ್ಕೊಂಡು ಅವನ ತಂದೆ ತಾಯಿಯನ್ನು ಹುಡುಕ್ತಾ ಇದ್ದ. ಆವಾಗ ಸ್ವಲ್ಪ ದೂರದಲ್ಲಿ ಒಂದು ಮರದ ಕೆಳಗಡೆ ಮೂಚೆ ಹೋಗಿ ಬಿದ್ದಿದ್ರು ಆ ಬಾಲಕನ ತಂದೆ ತಾಯಿ. ಸ್ವಾಮಿ ವಿನಾಯಕ, ಇವ್ರೆ ನನ್ನ ತಂದೆ ತಾಯಿ. ಅಪ್ಪ ಅಮ್ಮ, ಏನಾಯ್ತು ನಿಮ್ಗೆ? ಯಾಕೆ ನೀವು ಹೀಗೆ ಬಿದ್ದಿದ್ದೀರಾ? ಅಪ್ಪ ಗಣಪತಿ ಇವರಿಗೆ ಏನಾಯ್ತು? ಅರೆ, ಅವರಿಗೆ ಏನೂ ಆಗಲಿಲ್ಲ, ಪ್ರಜ್ಞೆ ತಪ್ಪಿದ್ದಾರೆ ಅಷ್ಟೇ. ಹಾಗಂತ ಗಣೇಶ ಅವರನ್ನ ಎಬ್ಬಿಸ್ತ. ಅವರಿಬ್ರು ಎದ್ದು ಗಣೇಶನನ್ನು ಹಾಗೂ ಅವರ ಪುತ್ರನನ್ನು ನೋಡಿ ಸಂತೋಷಪಟ್ರು. ಸ್ವಾಮಿ, ನಮ್ಮ ಬಳಿ ನಮ್ಮ ಮಗನನ್ನು ತಂದು ಸೇರಿಸಿದ್ದಕ್ಕೆ, ಹಾಗೇನೆ ನಮಗೆ ನಿಮ್ಮ ದರ್ಶನವಾಗಿದ ಕಾರಣ ನಿಮಗೆ ತುಂಬಾ ಧನ್ಯವಾದಗಳು ಸ್ವಾಮಿ. ಅರೆ, ನಿಮಗೆ ಹೇಗೆ ಪ್ರಜ್ಞೆ ತಪ್ಪಿದ್ದು? ನಿಮಗೆ ಏನಾದರೂ ತೊಂದರೆ ಆಯ್ತಾ? ಸ್ವಾಮಿ, ಜಾತ್ರೆಯಲ್ಲಿ ಮಗುನ ಕಳ್ಕೊಂಡು
ಎಲ್ಲ ಕಡೆ ಹುಡುಕಾಡ್ದು. ಆದರೆ ಎಲ್ಲಿಯೂ ಅವನು ಸಿಗಲಿಲ್ಲ. ಅದಕ್ಕೆ ನನ್ನ ಹೆಂಡತಿ ಊಟನೇ ಬಿಟ್ಬಿಟ್ಲು. ನನ್ನ ಹೆಂಡತಿ ಊಟ ಮಾಡಿಲ್ಲ ಅಂತ ನಾನು ಊಟ ಮಾಡಲಿಲ್ಲ. ಊಟ ಮಾಡದೆ ಮಗುನ ಹುಡ್ಕೊಂಡು ತುಂಬ ಸುಸ್ತಾಗೋಯ್ತು. ಹಾಗೆಯೇ ಕೆಳಗೆ ಬಿದ್ದುಬಿಟ್ಟು. ಆವಾಗ ನೀವು ಬಂದ್ರಿ. ಕಣ್ಣೆದುರಿನಲ್ಲಿ ಮಗ ಇಲ್ಲದಿದ್ದರೆ ಯಾವ ತಾಯಿಯಾದರೂ ಹೇಗೆ ಊಟ ಮಾಡ್ತಾಳೆ ಸ್ವಾಮಿ? ಹಾಗೆ ಅವರು ಹೇಳಿದ್ದನ್ನು ಕೇಳಿ ಗಣೇಶನಿಗೆ ಅವನ ತಾಯಿ ಪಾರ್ವತಿದೇವಿಯ ನೆನಪಾಯಿತು. ಆವಾಗ ಅವನ ಮನಸ್ಸಲ್ಲಿ ಈ ರೀತಿ ಅಂದ್ಕೊಂಡ, ನಾನಿಲ್ದೆ ನನ್ನ ತಾಯಿ ಕೂಡ ಹೀಗೆ ತಾನೇ ಕಷ್ಟಪಡ್ತಾರೆ. ನಾನು ಎಷ್ಟು ದೊಡ್ಡ ತಪ್ಪು ಮಾಡಿದೆ. ನಾನು ಇವಾಗಲೇ ನನ್ನ ತಾಯಿಯನ್ನು ನೋಡಬೇಕು. ಹಾಗೆ ಗಣೇಶ ಅವರೆಲ್ಲರನ್ನ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾಗಿ ಕೈಲಾಸದಲ್ಲಿರುವ ತಾಯಿ ಪಾರ್ವತಿದೇವಿಯ ಹತ್ರ ಬಂದ. ಗಣೇಶ ಬಂದ ಕೂಡಲೇ ಧ್ಯಾನದಲ್ಲಿದ್ದ ತಾಯಿ ಪಾರ್ವತಿದೇವಿ ಕಣ್ಣು ತೆರೆದು ನೋಡಿದ್ರು. ಅಮ್ಮ, ನನ್ನನ್ನು ಕ್ಷಮಿಸಿ. ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ನೀವು ಎಷ್ಟು ಪ್ರೀತಿಯಿಂದ ನನ್ನನ್ನು ಕೈಲಾಸಕ್ಕೆ ಕರೆದ್ರಿ. ಆದರೆ ನನ್ನ ಸಂತೋಷಕ್ಕೋಸ್ಕರ ನಾನು ಬರುವುದಿಲ್ಲ ಎಂದು ನಿಮ್ಮ ಹತ್ರ ಹೇಳಿದೆ. ನನ್ನನ್ನು ಕ್ಷಮಿಸಿ. ಹಾಗೆ ಗಣೇಶ ತಂದೆ ತಾಯಿಯ ಪಾದದಲ್ಲಿ ಬಿದ್ದು ಅವ್ರ ಹತ್ರ ಕ್ಷಮಾಪಣೆ ಕೇಳ್ದ. ಹಾಗೆ ಆ ದಿನದಿಂದ ಗಣೇಶ, ಕಾರ್ತಿಕೇಯ, ಶಿವಯ್ಯ, ಪಾರ್ವತಿ ಸಂತೋಷವಾಗಿ ಬಾಳ್ತಾ ಇದ್ರು. ಒಂದೂರಲ್ಲಿ ಕೀರ್ತಿ ಅನ್ನುವ 10 ವಯಸ್ಸಿನ ಹುಡುಗಿ ಇದ್ಲು. ಅವಳ ಮನತಾಯಿ ದಿನ ಏನಾದರೂ ಒಂದು ಹೇಳಿ ಅವಳನ್ನ ಹೊಡಿತಾನೇ ಇದ್ಲು. ಆದ್ರೆ ಅವಳ ತಂದೆ ಉದ್ದೇಶ್ ಅದನ್ನ ನೋಡಿ ಕೂಡ ಸುರೇಖಾನ ತಡೆಯಕ್ಕಾಗದೆ ಮನಸ್ಸಲ್ಲಿ ತುಂಬಾನೇ ಕಷ್ಟಪಡ್ತಿದ್ದ. ಸುರೇಖ ತನ್ನ ಮಗಳಿಗೆ ಎಷ್ಟೇ ಹಿಂಸೆಗಳನ್ನ ಕೊಟ್ಟರು ಕೂಡ ಅವನಿಂದ ಒಂದು ಮಾತು ಮಾತಾಡಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ. ಹೀಗಿರುವಾಗ ಒಂದಿನ ಅವಳ ಚಿಕ್ಕಮ್ಮ ಹೊಡೆದ ಏಟು ತಡ್ಕೊಳಕ್ಕಾಗದೆ ತನ್ನ ತಾಯಿ ಸುಜಾತಾಳ ಫೋಟೋ ಮುಂದ್ಗಡೆ ಹೋಗಿ ನಿಂತ್ಕೊಂಡು ಕಣ್ಣಲ್ಲಿ ಕಣ್ಣೀರು ತುಂಬಿಕೊಂಡು ಅಳ್ತಾ ಇದ್ಲು ಕೀರ್ತಿ. ಆವಾಗ ಅದನ್ನು ನೋಡಿ ಅವಳ ತಂದೆ ಉತ್ತೇಜ್ ಅವನ ಕಣ್ಣಿಂದ ಸುರಿತಾ ಇದ್ದ ಕಣ್ಣೀರನ್ನ ಒರೆಸ್ಕೊಂಡು ಒಂದು ಕಪ್ಪಲ್ಲಿ ಬೆಣ್ಣೆ ಹಾಕೊಂಡು ತನ್ನ ಮಗಳ ಹತ್ರ ತಗೊಂಡು ಹೋದ. ಆವಾಗ ತನ್ನ ತಂದೆಯನ್ನು ನೋಡಿ ಕೀರ್ತಿ ಈ ರೀತಿ ಹೇಳಿದ್ಲು, ಅಪ್ಪ ಏನಪ್ಪ ಈ ಕಡೆ, ಯಾಕಪ್ಪ ಬಂದಿದೀಯಾ ಈ ಕಡೆ, ನಿನಗೇನಾದ್ರೂ ಬೇಕಾ? ನನಗೇನು ಬೇಡ ಮಗಳೆ, ನಿಮ್ ಚಿಕ್ಕಮ್ಮ ಹೊಡೆದ ಏಟಿಗೆ ನೋಡು ಎಲ್ಲಾ ಕಡೆನು ಕೆಂಪು ಕೆಂಪಾಗಿದೆ. ಬಾಮ್ಮ, ನಿನಗೋಸ್ಕರನೇ ಈ ಬೆಣ್ಣೆನ ತಗೊಂಡ್ ಬಂದಿದ್ದೀನಿ. ಗಾಯ ಆದ ಜಾಗಕ್ಕೆ ನಾನು ಹಾಕ್ಬಿಡ್ತೀನಿ ಬಾಮ್ಮ. ಬೇಡಪ್ಪ ಬೇಡ, ನನ್ ಗಾಯ ಆದ್ರೂ ಪರವಾಗಿಲ್ಲಪ್ಪ, ನೀನ್ ಈ ಔಷಧಿ ಏನು ತಗೊಂಬರ್ಬೇಡ, ಇದನ್ನ ಹಾಕ್ಲು ಬೇಡ, ನನ್ ಜೊತೆ ದಯವಿಟ್ಟು ಮಾತಾಡ್ಬೇಡಪ್ಪ. ಚಿಕ್ಕಮ್ಮ ಅದನ್ನ ನೋಡಿದ್ರೆ ಪುನಃ ನನ್ನನ್ನ ಹಾಕಿ ಸಿಕ್ಕಾಪಟ್ಟೆ ಹೊಡಿತಾರೆ. ಅದು ಅಲ್ಲದೆ ನೀನು ಕೊಡ ಅನ್ನನೂ ಅವ್ರು ಕೊಡೋದಿಲ್ಲಪ್ಪ. ಅದೆಲ್ಲ ಏನೋ ಆಗಲ್ಲ ಮಗಳೇ, ನಿಮ್ ಚಿಕ್ಕಮ್ಮ ಹಾಸ್ಟೆಲಲ್ಲಿ ಓದ್ತಾ ಇರುವ ಅವಳ ಮಗಳನ್ನ ನೋಡಕ್ ಹೋಗಿದ್ದಾಳೆ, ಅಷ್ಟ್ ಬೇಗ ಬರಲ್ಲ. ಅಷ್ಟೊಳಗೆ ಈ ಔಷಧಿ ನಾನು ಹಾಕ್ತೀನಮ್ಮ. ಬಾಮ್ಮ, ಗಾಯ ತುಂಬಾ ನೋವಾಗ್ತಿರುತ್ತೆ, ನನ್ ಬೇಗನೆ ಇದನ್ನ ಹಾಕ್ಬಿಡ್ತೀನಿ. ಅಯ್ಯೋ ಅಪ್ಪ, ನಿನಗೆ ಚಿಕ್ಕಮ್ಮನ ಬಗ್ಗೆ ಗೊತ್ತಿಲ್ಲ ಅಪ್ಪ. ಅವ್ರಿಗೆ ಯಾವ ಕ್ಷಣ ನಮ್ ನೆನಪಾಗುತ್ತೋ ತಕ್ಷಣ ಅವರು ಮನೆಗ್ ಬಂದ್ಬಿಡ್ತಾರೆ. ನಮ್ಮಿಬ್ರನ್ನ ಈ ರೀತಿ ನೋಡಿದ್ರೆ ಆಮೇಲೆ ನಮ್ಮ ಇಬ್ರಿಗೂ ಅವ್ರ ಗ್ರಾಚಾರ ಬಿಡಿಸ್ಬಿಡ್ತಾರೆ ಅಪ್ಪ. ಅದು ಹಾಗಲ್ಲ ಮಗಳೇ. ಅಪ್ಪ, ನನ್ ಗಾಯ ನೋಡಿ, ನನ್ ಕಷ್ಟ ನೋಡಿ ನೀನ್ ಕಷ್ಟ ಪಡ್ಬೇಡಪ್ಪ. ನಾನು ಪ್ರತಿದಿನ ಪೂಜೆ ಮಾಡುವ ಮಹಾಶಿವ ಇದ್ದಾನೆ, ಅವನನ್ನ ನೋಡ್ಕೊಳ್ತಾನಪ್ಪ. ಹಾಗಂತ ಅವರಿಬ್ರು ಮಾತಾಡ್ತಾ ಇದ್ದಾಗ ಮನೆ ಮುಂದ್ಗಡೆ ಒಂದು ಆಟೋ ಬಂದು ನಿಂತ ಸೌಂಡ್ ಕೇಳ್ತು. ಆ ಆಟೋದಿಂದ ಕೆಳಗಿಳಿದು ಸುರೇಖ ತಕ್ಷಣ ಮನೆಯೊಳಗಡೆ ಬಂದ್ಲು. ಆಟೋ ಸೌಂಡ್ ಕೇಳಿದ ತಕ್ಷಣ ತಂದೆ ಮಗಳು ಇಬ್ರಿಗೂ ಅರ್ಥ ಆಯ್ತು, ಬಂದಿರೋದು ಸುರೇಖಾನೇ ಅಂತ. ಅದನ್ ನೋಡಿ ಕೀರ್ತಿ ತಕ್ಷಣ ಅಲ್ಲಿಂದ ಅಡಿಗೆ ಮನೆಯೊಳಗಡೆ ಹೋಗಿ ಅವಳ ಪಾಡಿಗೆ ಅವಳ ಕೆಲ್ಸನ ಮಾಡ್ಕೊಳ್ತಿದ್ಲು. ತಕ್ಷಣ ಉತ್ತೇಜ್ ಕೂಡ ಅವನ ಬೆಡ್ರೂಮ್ ಒಳಗಡೆ ಹೋದ. ಆವಾಗ ಮನೆಯೊಳಗಡೆ ಬಂದ ಸುರೇಖ ಯಾವುದೋ ಡೌಟ್ ಒಂದಿಗೆ ಹೋಗಿ ಕಿಚನ್ ಅಲ್ಲಿ ನೋಡಿದಾಗ ಕೀರ್ತಿ ಅವಳ ಪಾಡಿಗೆ ಅವಳ ಕೆಲ್ಸನ ಮಾಡ್ತಾ ಇದ್ದಿದ್ದನ್ನ ನೋಡಿದ್ಲು. ಆವಾಗ ಅವಳಿಗೆ ಸ್ವಲ್ಪ ಸಮಾಧಾನ ಆಯ್ತು. ತಕ್ಷಣ ಬೆಡ್ರೂಮ್ ಒಳಗಡೆ ಹೋಗಿ ಗಂಡ ಎಲ್ಲಿಂದ ಹುಡುಕ್ದಾಗ ಉತ್ತೇಜ್ ಕೂಡ ಏನೂ ಮಾತಾಡದೆ ಅಲ್ಲೇ ಸುಮ್ನೆ ಕೂತ್ಕೊಂಡಿದ್ದ. ಅದನ್ನ ನೋಡಿ ಬೀರೋ ಓಪನ್ ಮಾಡಿದ್ಲು. ಅರೆ, ನನ್ನ ಮಗಳ ಹಾಸ್ಟೆಲ್ ಫೀಸ್ಗೆ ನಾನು ಇಲ್ಲಿ ಹಣ ಇಟ್ಟಿದ್ದೆ, ಕಾಣಿಸ್ತಿಲ್ವಲ್ಲ? ಹಾಗಂತ ಹೇಳಿ ಅವಳು ಅಲ್ಮಾರಿ ಫುಲ್ ಹುಡುಕಿದ್ಲು. ಆದ್ರೆ ಎಷ್ಟೇ ಹುಡುಕಿದ್ರು ಕೂಡ ಅವಳ ಹಣ ಅವಳಿಗೆ ಸಿಗ್ಲಿಲ್ಲ. ತಕ್ಷಣ ಅದನ್ನ ಕದ್ದಿದ್ದು ಕೀರ್ತಿನೇ ಅಂತ ಅಂದ್ಕೊಂಡು ತುಂಬಾನು ಕೋಪದಿಂದ, ಏ ಹಾಳಾಗ್ ಹೋದವಳೆ, ಎಲ್ಲಿದ್ಯಾ, ಇಲ್ಬಾ ಹಾಗಂತ ಕರೆದ್ಲು. ಅದನ್ ಕೇಳಿ ಕೀರ್ತಿ ತುಂಬಾನೇ ಹೆದರ್ಕೊಂಡು ಕಿಚನ್ ಒಳಗಡೆಯಿಂದ ಬೆಡ್ರೂಮ್ ಒಳಗಡೆ ಬಂದ್ಲು. ತುಂಬಾ
ತುಂಬಾನೇ ಹೆದರ್ಕೊಂಡು ಸುರೇಖನ ನೋಡಿ, ಚಿಕ್ಕಮ್ಮ ಯಾಕೆ ಚಿಕ್ಕಮ್ಮ ಕರೆದ್ರಿ? ಹಾ, ಇಲ್ಲಿ ಬೀರದಲ್ಲಿ ಇಟ್ಟ ಹಣ ಕಾಣಿಸ್ತಾ ಇಲ್ಲ, ಯಾಕೆ ಆ ಹಣನ ಕದ್ದಿದ್ದು? ಅಷ್ಟು ಖರ್ಚು ಏನಿದೆ ನಿಂಗೆ? ಆ ಹಣ ಎಲ್ಲಿಟ್ಟಿದ್ಯಾ? ಹಾಗಂತ ಹೇಳಿ ಕೇಳಿದಾಗ ಪಾಪ ಕೀರ್ತಿ ಹೆದರೇ ಬಿಟ್ಲು. ಇಲ್ಲ ಚಿಕ್ಕಮ್ಮ, ನಾನು ಅದನ್ನ ನೋಡು ಇಲ್ಲ, ನನ್ ಕದ್ದೋ ಇಲ್ಲ ಅಂತ ಕೈ ಮುಗಿದು ಬೇಡ್ಕೊಂಡ್ಲು. ಆದ್ರೆ ಸುರೇಖ ತುಂಬಾನೇ ಕೋಪದಿಂದ, ನಿನ್ನ ಹೀ ಕೇಳಿದ್ರೆ ನೀನು ಒಪ್ಕೊಳ್ಳಲ್ಲ, ಹಾಗಂತ ಹೇಳಿ ಮನೆಯಲ್ಲಿದ್ದ ಒಂದು ಕಂಬಕ್ಕೆ ಅವಳನ್ನ ಕಟ್ಟಾಕಿ ಅಲ್ಲಿಂದ ಅಡಿಗೆ ಮನೆಯೊಳಗಡೆ ಹೋಗಿ ಕೆರೋಸಿನ್ ತಗೊಂಡ್ ಬಂದ್ಲು. ಅದನ್ನ ಕೀರ್ತಿ ಮೇಲೆ ಹುಯ್ದ್ಲು. ಆವಾಗ ಕೀರ್ತಿ ಹೆದರ್ಕೊಂಡೆ, ಚಿಕ್ಕಮ್ಮ ನಿಜವಾಗ್ಲೂ ನಾನು ಕದ್ದಿಲ್ಲ ಚಿಕ್ಕಮ್ಮ, ದಯವಿಟ್ಟು ನನ್ನ ಸಾಯಿಸ್ಬೇಡಿ, ನಾನು ಏನು ಮಾಡಿಲ್ಲ ಚಿಕ್ಕಮ್ಮ. ಹಾಗಂತ ಹೇಳಿ ಕೀರ್ತಿ ಎಷ್ಟೇ ಬೇಡ್ಕೊಂಡ್ರು ಕೂಡ ಸುರೇಖ ಕೀರ್ತಿಗೆ ಬೆಂಕಿಯನ್ನು ಇಟ್ಬಿಟ್ಲು. ಅದನ್ನ ನೋಡಿ ಉತ್ತೇಜ್ ಕೂಡ ತುಂಬಾ ಜೋರಾಗಿ ಅಳ್ತಾ ಇದ್ದ. ಆವಾಗ ಕೀರ್ತಿಗೆ ಅರ್ಥ ಆಯ್ತು ಅವಳ ಕೊನೆ ದಿನ ಇದೇ ಅಂತ. ಅವಳ ಕಣ್ಣನ್ನ ಮುಚ್ಕೊಂಡು ಮನಸ್ಸಲ್ಲಿ ಮಹಾದೇವನ ಹತ್ರ ಬೇಡ್ಕೊಳ್ತಿದ್ಲು. ಮಹಾಶಿವ, ತಂದೆ, ಇದಲ್ಲಪ್ಪ ನಿನ್ನ ಮಗಳನ್ನ ನೀನು ನಿನ್ ಹತ್ರ ಕರ್ಕೊಳ್ಳೆ ವಿಧಾನ. ನನ್ ಮೇಲೆ ಒಂದು ಆರೋಪ ಹೊರಿಸಿದ್ದಾರೆ, ನಾನು ಕಳ್ಳಿ ಅಂತ. ನಾನು ಕಳ್ಳಿ ಅನ್ನುವ ಆರೋಪನ ಹೊರ್ಕೊಂಡೆ. ನಿನ್ ಹತ್ರ ಬರೋದ್ರಲ್ಲಿ ನನಗಿಷ್ಟ ಇಲ್ಲ. ನಾನು ಕಳ್ಳಿ ಅಲ್ಲ ಅಂತ ನಿರೂಪಣೆ ಆಗ್ಬೇಕು. ಆಮೇಲೆ ಸಂತೋಷವಾಗಿ ನಾನು ನಿನ್ ಹತ್ರ ಬರ್ತೀನಿ. ನೀನು ನನ್ ತಂದೆ ಕಣಪ್ಪ. ತಂದೆ ತನ್ನ ಮಗಳನ್ನ ಬಾಮ ಅಂತ ಕರೆಯುವಾಗ ಬರಕ್ಕೆ ಯಾವ ಮಗಳಿಗಾದ್ರೂ ಇಷ್ಟ ಇಲ್ದೇ ಇರುತ್ತಾ? ಹಾಗಂತ ಬೇಡ್ಕೊಳ್ತಾ ಇದ್ಲು. ಆವಾಗ ಶಿವ ಧ್ಯಾನ ಮಾಡ್ತಾ ಇದ್ದ ಕೈಲಾಸದಲ್ಲಿ ತಕ್ಷಣ ಕಣ್ಬಿಟ್ಟು ಅಲ್ಲಿಂದ ಮಾಯವಾಗಿ ಅವನು ಕೀರ್ತಿಯ ಮುಂದ್ಗಡೆ ಪ್ರತ್ಯಕ್ಷವಾದ. ಆದ್ರೆ ಅವನು ಯಾರ ಕಣ್ಗೂ ಕಾಣಿಸ್ಲಿಲ್ಲ, ಕೀರ್ತಿಗೆ ಮಾತ್ರ ಕಾಣಿಸ್ತಾ ಇದ್ದ. ಮಗು, ನನಗೆ ನಿನ್ನನ್ನು ಕರ್ಕೊಳ್ಳೋದ್ರಲ್ಲಿ ಇಷ್ಟ ಇಲ್ಲ. ನೀನು ಯಾವಾಗ ಇಷ್ಟಪಡ್ತೀಯೋ ಆವಾಗ ನನ್ನ ಹತ್ರ ಬಂದ್ರೆ ಸಾಕು ಮಗಳೇ. ಇವಾಗ ನಿನ್ ಮೇಲೆ ಒಂದು ಆರೋಪನ ಹೊಸಿದ್ದಾರೆ. ನೀನು ಯಾವುದೇ ತಪ್ಪನ್ನು ಮಾಡಿಲ್ಲ ಅಂತ ಇವಾಗ ನಿರೂಪಣೆಯಾಗುತ್ತೆ ನೋಡು. ಹಾಗಂತ ಹೇಳಿ ತಲೆಯಲ್ಲಿದ್ದ ಗಂಗಾ ಜಲದಿಂದ ಆ ಬೆಂಕಿಯನ್ನ ಆರಿಸಿ ಶಿವ ತಕ್ಷಣ ಅಲ್ಲಿಂದ ಮಾಯವಾದ. ಆವಾಗ ಸುರೇಖಳ ಹ್ಯಾಂಡ್ ಬ್ಯಾಗ್ ಗಾಳಿಯಲ್ಲಿ ಹಾರಾಡ್ಕೊಂಡು ಬಂದು ಅವಳ ಕಾಲ್ ಹತ್ರ ಬಿತ್ತು. ಆವಾಗ ಆ ಬ್ಯಾಗ್ ಒಳಗಡೆ ಇದ್ದ ಹಣ ಎಲ್ಲ ಹೊರಗಡೆ ಬಂದು ಬಿತ್ತು. ಅದನ್ನ ನೋಡಿದ ಮೇಲೆ ಸುರೇಖಳಿಗೆ ಅರ್ಥ ಆಯ್ತು ಅವಳು ಮಾಡಿದ ತಪ್ಪೇನು ಅಂತ. ಆದ್ರೆ ಅದನ್ನ ನೋಡಿ ಉತ್ತೇಜ್ಗೆ ತುಂಬಾನೇ ಕೋಪ ಬಂತು. ಹಣ ಎಲ್ಲ ನಿನ್ ಬ್ಯಾಗಲ್ಲಿ ಇಟ್ಕೊಂಡು ನನ್ ಮಗಳನ್ನ ನೀನ್ ಸಾಯಿಸಕ್ ನೋಡ್ತಾ ಇದೀಯಾ? ನಿನ್ನನ್ನು ಏನ್ ಮಾಡ್ತೀನಿ ಅಂತ ನೋಡೆ. ಹಾಗಂತ ಹೇಳಿ ಸಿಕ್ಕಾಪಟ್ಟೆ ಸುರೇಖನ ಹಾಕಿ ಅವನು ಹೊಡೆಯಕ್ ಶುರು ಮಾಡ್ದ. ಅಯ್ಯಯ್ಯೋ ಬೇಡರಿ, ನಾನ್ ಮಾಡಿದ ತಪ್ಪೆ, ನನಗೆ ಇವಾಗ ಅರ್ಥ ಆಯ್ತು. ಇನ್ ಯಾವಾಗ್ಲೂ ಅವಳಿಗೆ ಹಿಂಸೆ ಕೊಡಲ್ಲ, ನನ್ ಮಗಳ ತರ ನೋಡ್ಕೊಳ್ತೀನಿ ರೀ ಹಾಗಂತ ಬೇಡ್ಕೊಂಡ್ಲು. ಆವಾಗ ಅವನಿಗೆ ಸ್ವಲ್ಪ ಕೋಪ ಕಡಿಮೆ ಆಯ್ತು. ಆ ದಿನದಿಂದ ಸುರೇಖ ಕೀರ್ತಿನ ಕೂಡ ತನ್ನ ಸ್ವಂತ ಮಗಳ ತರಾನೇ ನೋಡ್ಕೊಳ್ತಿದ್ಲು.